ಈ ಮಹಾಮಾರಿ ಕೊರೋನಾ ಬಗ್ಗೆ ಮುಂಚೆನೇ ನಾವು ಹೇಳಿದ್ವಿ. ಮಹಾಮಾರಿ ರೋಗ ಬಂದಿರ್ತಲ್ಲ, ಪಾಲ್ಗೊಳ್ಳದಲ್ಲಿ ವ್ಯಾಧಿ ಬರ್ತದೆ ಅಂತ ಹೇಳಿದ್ವಿ. ಅದೇ ರೀತಿ ಮತ್ತೆ ಹೋದ ವರ್ಷನ ಹೇಳಿದ್ವಿ ಅಕ್ಕದಂತ, ಈ ವರ್ಷನೂ ಹೇಳ್ತಾರೆ ವ್ಯಾಧಿ ಕಾಡ್ತೈತಿ, ರಾಜಕಾರಣ ಲೋಲ ಕಲ್ಲೋಲ ಆಗ್ತೈತಿ, ಧನ್ಯ ವ್ಯಕ್ತಿಯ ಏರಿಳಿತ ಆಗ್ತೈತಿ. ಈ ರೀತಿ ಬಬಲಾಜ್ ರಾಜಶೇಖರ್ನವ್ರು ಮೊದಲ ಹೇಳಿ ಕಾಳು ಕಡೆಗಳ ಬೆಲೆ ಗಗನಕ್ಕೇರ್ತದಂತೆ, ಕೆಲವೊಂದು ಧಾನ್ಯಗಳು ನಿಂತು ಮಾಡ್ತಾರೆ, ಪಕ್ಷದೊಳಗೆ ದ್ವೇಷ ಅಸೂಯೆ ಕೊಡ್ತೈತಿ, ಅವರವರ ಪಕ್ಷದಲ್ಲಿ ಕಾಲಂಜನ ಹೆಚ್ಚಾಗತ್ತಂತನೂ ಹೇಳಿ. ಅದೇ ತೆರಾಗಿ ಪಾಶ್ಚಿಮಾತ್ಯ ದೇಶಗಳಿಗೆ ದುರ್ಭಿಕ್ಷೆ, ಅವ್ರ ದಾರಿ ಅವರಿಗೆ ತಿಳಿದಿಲ್ಲ. ಮುಂದಿನ ನಿರ್ಮಾಣಗಳು ಬಹಳ ಕಠಿಣ ರೀತಿಯಿಂದ ಬರ್ತಾವೆ. ಸದಾಶಿವಪ್ಪನವ್ರು ಹೇಳ್ಯಾರ ಪಾಪಕರ್ಮದ ಲೆಕ್ಕವನ್ನು ಕೇಳೋಂಥ ಹೊಸ ದುಟ್ಟಿ ಬರ್ತಾನೆ, ನಿರ್ಮಾಣವಾಗಿರ್ತ ಮುಂದಿನ ನಿರ್ಮಾಣಗಳು ಭಾಳ ಕಠಿಣ ಅದ. ಅದಕ್ಕೆ ನಾವೆಲ್ಲರೂ ದಾನ ಧರ್ಮ ಪರೋಪಕಾರ ನನ್ನವರು ತನ್ನವರು ಎಪ್ಪ ಏನ ಅನ್ಕೋತ ಯಾರು ಹೋಗ್ತಾರಲ್ಲ ಅಂಥವ್ರು ಸುಖ ಐತಿ. ಜೋಳ ಜೋಳ ಹಾರ್ತತಿ, ಗಟ್ಟಿ ಬೀಜೊಂದು ಉಳಿತೈತೆ ಅಂತ ಸದಾಶಿವಪ್ಪನವ್ರು ಮುಂಚೆನೇ ಹೇಳ್ಯಾರ. ಅದಕ್ಕೆ ಆದಷ್ಟು ಸದಾಶಿವನ ಧ್ಯಾನ ಯಾರು ಮಾಡ್ತಾರಲ್ಲ ಅವರು ಧನ್ಯ ಧನ್ಯ ಆಗ್ತಾರೆ. ಅದರ ಸಂಬಂಧ ಏನೈತಲ್ಲ, ಬೂದಿಯ ಧರಿಸಿದರೆ ಹೋಗಿತು ಗೌರವ ಅಂತ ಹೇಳಿದ್ರು ಸದಾಶಿವಪ್ಪನ. ಅದೇ ತರನಾಗಿ ಮುತ್ಯಾನ ಧ್ಯಾನ ಮಾಡಿರಿ, ಮುಂದಿನ ನಿರ್ಮಾಣ ಎಲ್ಲರಿಗೂ ಒಳ್ಳೇದಾಕತಿ, ಎಲ್ಲರಿಗೂ ಒಳ್ಳೇದಾಗಲಿ. ಇದೇ ರೀತಿ ರನ್ನ ಟಿ ವಿಗೂ ಕೂಡ ಸದಾಶಿವಪ್ಪನ ಆಶೀರ್ವಾದ ಸದಾ ಯಾವತ್ತೂ ಇರಲಿ ಅಂತೇಳಿ ಆ ಸದಾಶಿವಪ್ಪನಲ್ಲಿ ಅವನ ಪಾದಗಳಿಗೆ ಪಣಮುಟ್ಟು ಬೇಡಿಕೊಳ್ತೇನೆ. ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.